ಅನುದಿನವೂ ನಿನ್ನ ಜೊತೆ ಮಾತಾಡಬೇಕೆನಿಸಿದೆ. ನಿನ್ನೊಟ್ಟಿಗೆ ಪಿಸುಗುಡಲು ಮನವು ಹವಣಿಸುತ್ತಿದೆ. ಹೇಗೆ ಹೇಳಲಿ ನಾನು ಮನದ ಸಂಕಟವ ನಿನಗೆ? ಎಲ್ಲಿ ನೋಡಿದರೂ ನೀನೇ ಕಾಣುವೆ, ಎತ್ತ ಸಾಗಿದರೂ ನಿನ್ನನ್ನೇ ಹಿಂಬಾಲಿಸುವೆ. ಬೆಳಿಗ್ಗೆಯಾದೊಡನೆ ವಿರಹ ವೇದನೆ, ರಾತ್ರಿಯಾದೊಡನೆ ನಿನ್ನದೇ ಆಲಾಪನೆ. ಈ ಹುಚ್ಚು ಬಂದಕ್ಕೆ ಏನೆಂದು ಹೆಸರಿಡಲಿ? ಒಂಚೂರು ಭುಜಕ್ಕೊರಗಿ ಕಿವಿಯಲ್ಲಿ ಹೇಳಬಾರದೆ, ನನ್ನ ಮನದ ಕೋರಿಕೆಯ ನೀನೊಮ್ಮೆ ಅರಿಯಬಾರದೆ. ಕಳೆದುಕೊಳ್ಳುವ ಭಯ ನನಗೂ ಕಾಡುತ್ತಿದೆ, ಬಿಟ್ಟು ಹೋಗೇನೆಂದು ಅಭಯ ನೀಡಬಾರದೆ. ಕಣ್ಣೀರ ಕಂಬನಿ ಕೆನ್ನೆಗೆ ಜಾರುತ್ತಿದೆ, ನೀಪಕ್ಕ ಕುಳಿತು ಸಾಂತ್ವನ ಹೇಳಬಾರದೆ. ಚಲಿಸುವ ರೈಲು ಢವಢವ ಬಿಟ್ಟು ಹೋದಂತೆ ನೀ ನನಗೆ ಪ್ರೀತಿಯ ನೆನಪು ಕೊಟ್ಟಿರುವೆ. ಒಂದೊಮ್ಮೆ ತಿರುಗಿ ನೋಡು, ಮರುಕಳಿಸಿಕೊಡುವೆ ನಿನ್ನೆಲ್ಲ ನೆನಪನ್ನು, ನೀ ಬಿಟ್ಟು ಹೋದ ನಿನ್ನೆಲ್ಲ ಪ್ರೀತಿಯನ್ನು. ಬರಲಾರೆ ಎಂದು ತಿಳಿದರೂ ಕೂಡ ನಾಕಾಯುವೆ ನಿನ್ನ ಆಗಮನಕ್ಕೆಂದು. ಈ ಹುಚ್ಚು ಪ್ರೀತಿಯ ಕಂಡು ನಗದಿರು, ಪ್ರೀತಿಯ ಹುಚ್ಚು ಹಿಡಿಸಿದವಳು ನೀನೇ. ಬೆರಳ್ಮೊನೆ ತುದಿಯಲ್ಲಿ ಮಾತನಾಡುವಳು, ತನ್ನ ಬಿಸಿ ಉಸಿರಲ್ಲೇ ವೀಣೆ ನುಡಿಸುವಳು, ಕಣ್ಸನ್ನೆಯಲ್ಲೇ ಹತ್ತಿರ ಕರೆಯುವಳು, ಬೆಚ್ಚಿಬಿದ್ದ ಮಗುವಿನಂತೆ ಕತ್ತಲಲ್ಲಿ ಕನವರಿಸುವಳು. ಯಾರೆಂದು ಕೇಳದಿರಿ, ದೃಷ್ಟಿಯ ಮಾಡದಿರಿ, ಯಾಕೆಂದರೆ ಆಕೆ ಕೇವಲ ನನ್ನವಳು, ನನ್ನ ಕವಿತೆಯ ಕನವರಿಕೆಯವಳು. ಕಣ್ಸನ್ನೆಯಲ್ಲೇ ಪತ್ರ ಬರೆದಿರುವೆ, ಕಣ್ಣರೆಪ್ಪೆಯಲ್ಲ ಕೋಟೆಯನ್ನೊಮ್ಮೆ ತೆಗೆದು ನೋಡು, ನನ್ನ ಸುನೀತ ಭಾವನೆ ಬರೆದು ಕಳಿಸಿರುವೆ. ಕಣ್ಣು ತಪ್ಪಿಸಿಕೊಂಡರೂ ಸರಿಯೇ, ನೋಟ ಅಪರಿಚಿತವಾಗದಿರಲಿ, ಮಾತು ಬಿಟ್ಟರೂ ಸರಿಯೇ, ಮೌನದ ಛಾಯೆ ಮೂಡದಿರಲಿ, ನೀ ಜಂಟಿಯಾಗಿ ನಡೆದರೂ ಸರಿಯೇ, ಪಕ್ಕದಲ್ಲಿ ಬೇರಾರ ಹೆಜ್ಜೆ ಗುರುತು ಮೂಡದಿರಲಿ. ತುಟಿಬಿಚ್ಚಲಾಗದ ಮಾತುಗಾರ ನಾನು, ತುಟಿಬಿಚ್ಚಿ ಮಾತಾಡುವ ಮೌನಿ ನೀನು, ಕನಸಿನಲ್ಲಿ ಕನವರಿಸುವ ಪ್ರಿಯಕರ ನಾನು, ಮೌನದಲ್ಲೇ ಉತ್ತರಿಸುವ ಧ್ಯಾನಿ ನೀನು. ಕನ್ನಡಿಯೊಳಗೆ ನನ್ನ ಮೊಗವ ನಾನೇ ನೋಡಿಕೊಂಡೆ, ಅದರಲ್ಲೂ ನಿನ್ನ ಮುಖವನ್ನು ಕಂಡು ತಕ್ಷಣವೇ ಎಚ್ಚೆತ್ತುಕೊಂಡೆ. ವಾಟ್ಸಪ್ಪಿನಲ್ಲೂ ನಿನ್ನ ಪ್ರೀತಿಯ ಸಂದೇಶ ಕಂಡು ಮತ್ತೆ ಹಾಸಿಗೆಯೊಳಗೆ ಬಿದ್ದುಕೊಂಡೆ. ಕನಸಿನಿಂದ ಎದ್ದಾಗ ಇವೆಲ್ಲವೂ ನಿಜವಾಗಬಾರದೆ ಅಂದುಕೊಂಡೆ. ನೀ ನದಿಯಾದರೆ ನಾನು ಸಮುದ್ರದಂತಾಗುವೆ, ನೀ ಮೌನಿಯಾದರೆ ನಾ ಹುಣ್ಣಿಮೆ ತಾಕಿದ ಅಲೆಯಂತೆ ಬಂದು ನಿನ್ನ ಪಾದ ತೊಳೆಯುವೆ.